ಹಳ್ಳಿ ಬೀದಿ ಬಿಕೋ ಅಂತಾವೆ ಅಂತ. ನನಗೆ ಜಾನಪದ ಶೈಲಿಯ ಕವಿತೆಗಳನ್ನು ಬರಿಬೇಕು ಅಂದರೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಅದೇ ಒಂದು ಧಾಟಿಯಲ್ಲಿ ನಾನು ಈ ಒಂದು ಪದ್ಯವನ್ನು ಬರೆದಿದ್ದೀನಿ. ನೋಡೋಣ ಅದು ಹೇಗಿದೆ ಅಂತ. ಕವಿತೆಯ ಶೀರ್ಷಿಕೆ ಹಳ್ಳಿ ಬೀದಿ ಬಿಕೋ ಅಂತಾವೆ. ಕೆಟ್ಟುಗಿಟ್ಟು ಪಟ್ನ ಸೇರು ಅಂದೋನ್ಯಾರೋ ಕೋಡಂಗಿ, ಕೆಟ್ಟುಗಿಟ್ಟು ಪಟ್ನ ಸೇರು ಅಂದೋನ್ಯಾರೋ ಕೋಡಂಗಿ, ಹಳ್ಳಿನಾಗೆ ಎಲ್ಲ ಐತೆ ಬಂದು ನೋಡೋ ಮೂದೇವಿ. ಬೆಂಗಳೂರಿಗೋಗಿ ಬೆಳಗಾಗ್ಬೋದು, ಹಳ್ಳಿಲಿದ್ರೆ ವಸಿ ಕಪ್ಪಾಗ್ಬೋದು, ಭೂಮ್ತಾಯಿ ಕಪ್ಪಲ್ವೇನು ಅವಳಿಗಿಂತ ನೀನು ದೊಡ್ಡೋನೇನು. ಬಾಡ್ಗೆ ಮನೇಲಿ ಬಡ್ದಾಡ್ಕೊಂಡು ಟ್ರಾಫಿಕ್ನಾಗೆ ತಗ್ಲಾಕೊಂಡು ತಿಂಗಳು ಪೂರ್ತಿ ದುಡಿದ್ರೂ ನಿನ್ನ ಖಾತೆ ಖಾಲಿ ಖಾಲಿ. ಹಸ್ಕೊಂಡಿದ್ರು ಕೇಳೋರಿಲ್ಲ, ಕಾಯಿಲೆ ಬಿದ್ರೆ ನೋಡೋರಿಲ್ಲ, ಉಸಿರೋಗುವಾಗ ನಿನ್ನ ಬಳಗ ಇಲ್ಲ, ಹೆಸರಿಲ್ದಂಗೆ ಹೊಂಟೋಯ್ತಿಯಲ್ಲ. ಹಳ್ಳಿ ಮಣ್ಣು ಚಿನ್ನ ಕಾಣು, ಬೆವ್ರು ಸುರಿಸಿ ಬೆಳಿ ಬಾರೋ, ಜೊತೆಲಿ ಬೆಳೆದವ್ರ ಜೊತೆಯಾಗಿದ್ರೆ 100 ಆನೆ ಬಲ ತೋಳ್ನಾಗೆ. ಹುಟ್ಸಿದ್ದೇವ್ರು ಹುಲ್ ಮೇಯ್ಸಲ್ಲ, ಬಡತನ ಇದ್ರು ದರಿದ್ರ ಇಲ್ಲ, ಕಂಡೋರ್ ಹೊಲ್ದಾಗ ಸೊಪ್ಪು ಕಿತ್ಕೊಂಡ್ರು ದುಡ್ಡು ಗಿಡ್ಡು ಕೊಡೋ ಹಂಗಿಲ್ಲ. ಕಾಳು ಹುರಿದು ನೀರ್ಗಾಕೊಂಡು ಕೆಂಪು ಮೆಣಸಿನ್ಕಾಯಿ ಸುಟ್ಕೊಂಡು ಉಪ್ಪು ನೀರಾಗೆ ಕಿವುಚ್ಕೊಂಡು ನಿಂಬೆ ಹುಳಿ ಹಿಂಡ್ಕೊಂಡು ಸೊಪ್ಪು ಗಿಪ್ಪು ನಂಚ್ಕೊಂಡು ಹಿಟ್ಟು ಮುರಿದು ಲೊಟ್ಟೆ ಹೊಡೆದು ಬಾಯಾಗಿ ಇಟ್ಕೊಂಡು ಗುಳುಮ್ ಅಂದ್ರೆ ಶಿವನೂರು ನಾಕೇ ಬೆಳ್ಳು. ಮೈ ಮುರಿದು ದುಡ್ದು ಬಿಟ್ಟು ಚಾಪೆ ಹಾಸ್ಕೊಂಡು ಮಲಗ್ಬಿಟ್ರೆ ಅತ್ಲಾಗಿತ್ಲಾಗ ಅಲ್ಲಾಡಲ್ಲ, ಕೋಳಿ ಕೂಗ್ದೇನೆ ಎದ್ದೋಳಲ್ಲ. ನಮ್ಮೂರ್ನಲ್ಲೂ ಸೂರ್ಯ ಮೂಡಲ್ದಾಗಿ ಹುಡ್ತಾನೆ, ಬಂದ್ಬಿಟ್ರು ಹಿಂತಿರುಗಿ ನಿಂಬಾಳುನು ಬೆಳಗ್ತಾನೆ. ಹಕ್ಕಿಗೂಡು ಬಿಟ್ಟೋದ್ರೇನು ವಾಪಸ್ ಬಂದ್ರೆ ತಪ್ಪೇನು, ಹಳ್ಳಿ ಬೀದಿ ಬಿಕು ಅಂತಾವೆ, ಗೂಡಿಗೆ ಮರಳಿದ್ರೆ ಗಲಗಲ ನಗ್ತಾವೆ, ಗೂಡಿಗೆ ಮರಳಿದ್ರೆ ಗಲಗಲ ನಗ್ತಾವೆ. ಧನ್ಯವಾದಗಳು.